ಎರಡು ಸಾವಿರ ಕೊಡ್ತೀರಿ ಅಂತ ಇದ್ದಾರೆ ಅರ್ಧ ಅರವತ್ತು ವರ್ಷದಿಂದ ಹಿಂದೆ ಇದ್ದವ್ರು ಯಾಕೆ ಕೊಡಲಿಲ್ಲ ಇಷ್ಟು ವರ್ಷ ನಮಗೆ ಯಾರು ನಮ್ಮ ನಮ್ಮ ಅಪ್ಪ ನಮ್ಮ ತಾತವ್ರು ಇದ್ದಾರಲ್ಲ ಅವರು ಸ್ವಲ್ಪ ಕುರಿಗಳಿರ್ತಾರೆ ಅಂದರೆ ಏನೋ ಗೊತ್ತಿಲ್ಲ ವಿದ್ಯಮಂತ್ರಲ್ಲ ಇವಾಗೆಲ್ಲ ವಿದ್ಯಮಂತ್ರ ಎಲ್ಲ ಗೊತ್ತಿರ್ತದೆ ಇಷ್ಟು ವರ್ಷ ಮಾಡಿದ್ರೆ ಇವಾಗ ಗ್ಯಾರಂಟಿ ಮಾಡ್ತಾರೆ ಅನ್ನೋದು ಜನ ಹೇಳ್ತಾರೆ ಯಾವುದೇ ಒಂದು ಎಮ್ ಎಲ್ ಎ ಆಗಲಿ ನಾನು ಸೋಲ್ತೀನಪ್ಪ ಅಂತ ಬರೋದಿಲ್ಲ ನಾನು ಗೆಲ್ಲೇ ಗೆಲ್ತೀನಿ ನಾನು ಅಭಿವೃದ್ಧಿ ಮಾಡೇ ಮಾಡ್ತೀನಿ ನಿಮ್ಮ ಕೊಟ್ಟೆ ಕೊಡ್ತೀನಿ ಅಂತಾರೆ ಅಷ್ಟೇ ಇಬ್ಬರು ಕೊಟ್ಟೆ ಒಂದು ಆದರೆ ಇವಾಗೆಲ್ಲ ಪ್ರೆಸೆಂಟ್ ಆಗಿರೋದು ರವಿ ಸುಬ್ರಹ್ಮಣ್ಯ ಸ್ಟ್ರಾಂಗ್ ಇದ್ದಾರೆ ಇವಾಗ ಹೌದು ಇದ್ದಾರೆ ಯಾರು ಕಾಂಗ್ರೆಸ್ ಅನ್ನೋದು ಇರಲೇ ಇಲ್ಲ ಬಸಂಗುಡಿಯಲ್ಲಿ ಇಲ್ಲ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ ವೆಬ್ಸೈಟ್ ಲಾಗಿನ್ ಆಗಿ ಕಂಪ್ಲೀಟ್ ನ್ಯೂಸ್ ಓದಿ ಮನೆ ಮಂದಿಯೆಲ್ಲ ಪ್ರತಿದಿನ ಜಿನಿ ಮೊಳಕೆ ಕಟ್ಟಿದ ಕಾಳಿನ ಪೌಡರ್ ಆಹಾರ ಸೇವಿಸಿ ಡಬಲ್ ಎನರ್ಜಿ ಪಡೆಯಿರಿ ಯಾಕಂದ್ರೆ ಮೊಳಕೆ ಕಟ್ಟಿದ ಕಾಳಿನ ಆಹಾರ ದೇಹಕ್ಕೆ 100% ಪೋಷಕಾಂಶ ಒದಗಿಸುತ್ತೆ ಎಸ್ ಬಸವನಗುಡಿ ವಿಧಾನಸಭಾ ಕ್ಷೇತ್ರ ಇಲ್ಲಿನ ಸ್ಥಳೀಯರ ಜೊತೆ ಇದ್ದಾರೆ ಬನ್ನಿ ಅವರನ್ನು ಕೂಡ ಮಾತಾಡೋಣ ಸರ್ ನಮಸ್ತೆ ನಿಮ್ಮ ಹೆಸರು ನಮಸ್ತೆ ಸರ್ ಬಸವರಾಜ್ ಅಂತ ಸರ್ ಈಗ ಎಷ್ಟು ವರ್ಷದಿಂದ ಇದ್ದೀರಾ ಬಸವನಗುಡಿಯಲ್ಲಿ ನಾವು 18 ವರ್ಷದಿಂದ ಇದ್ದೀವಿ 18 ವರ್ಷ ಸರ್ ಅಭಿವೃದ್ಧಿ ಹೆಂಗಾಗಿದೆ ನಿಮ್ಮ ಕ್ಷೇತ್ರ ನಮ್ಮ ಕ್ಷೇತ್ರ ಅಭಿವೃದ್ಧಿ ಬಿಜೆಪಿ ಇಂದ ಚೆನ್ನಾಗಿ ನಡೀತಾ ಇದೆ ಬಿಜೆಪಿ ಇಂದ ಹೌದು ಯಾರು ಸರ್ ಶಾಸಕರು ಇಲ್ಲಿ ರವಿ ಸುಬ್ರಹ್ಮಣ್ಯ ಅವರು ರವಿ ಸುಬ್ರಹ್ಮಣ್ಯ ಹೌದು ಕೆಲಸ ಮಾಡ್ತಾರೆ ಶಾಸಕರು ಯಾವ ರೀತಿ ಆಗ್ತಾ ಇದೆ ಇಲ್ಲಿ ಅಭಿವೃದ್ಧಿ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಈ ಕ್ಷೇತ್ರದಲ್ಲಿ ಬಸವನಗುಡಿ ಅಭಿವೃದ್ಧಿ ಚೆನ್ನಾಗಿ ಮಾಡ್ತಾರೆ ಅಂತ ಎಲ್ಲ ಬಿಜೆಪಿ ಓಟ್ ಆಲ್ಮೋಸ್ಟ್ ಬಿಜೆಪಿ ಓಟ್ ಆಗ್ತಾರೆ ಆಗ್ತಾ ಇದೆ ಅಭಿವೃದ್ಧಿ ಇಲ್ಲಿ ಅಭಿವೃದ್ಧಿ ಆಗ್ತಾ ಇದೆ ಏನ್ ತೊಂದರೆ ಇಲ್ಲ ಈಗ ಅಭಿವೃದ್ಧಿ ಅಂತ ಬಂದಾಗ ಎಲೆಕ್ಷನ್ ಸಮಯದಲ್ಲಿ ಆಗುತ್ತೆ ಇಲ್ಲಿ ಎಲೆಕ್ಷನ್ ಸಮಯದ ಅಭಿವೃದ್ಧಿನಾ ಇಲ್ಲ ಮುಂಚೆಯಿಂದನೂ ಅಭಿವೃದ್ಧಿ ಮುಂಚೆಯಿಂದನೂ ಆಗುತ್ತೆ ಎಲೆಕ್ಷನ್ ಟೈಮ್ ಏನಿಲ್ಲ ಜನರಲ್ಲಿ ಯಾವ ಏನಿದ್ರೂ ಮಾಡ್ತಾರೆ ಏನ್ ತೊಂದರೆ ಇಲ್ಲ ಇನ್ನು ಕಷ್ಟಕ್ಕೆ ಅಂತೆಲ್ಲ ಹೋದಾಗ ಶಾಸಕರು ಸಿಗ್ತಾರ ಸ್ಪಂದನೆ ಮಾಡ್ತಾರ ಸಿಗ್ತಾರೆ ಸಿಗ್ತಾರೆ ಖಂಡಿತ ಹೋಗ್ಬೋದು ಹೌದು ಬೆಳಗ್ಗೆ ಟೈಮ್ ಒಂದು ಏಳು ಏಳುವರೆಗೆ ಹೋದ್ರೆ ಸಿಗ್ತಾರೆ ಇನ್ನು ಕೋವಿಡ್ ಸಂದರ್ಭದಲ್ಲಿ ಬಿಸ್ನೆಸ್ ಇರಲಿಲ್ಲ ಕೆಲಸ ಇರಲಿಲ್ಲ ಯಾವ ತರ ಹೌದು ನಮ್ಮ ಆಟದಾಗ ಎಲ್ಲ ಕಿಟ್ಟು ಕಿಟ್ಟು ಕೆಲವು ಜನ ಕೊಟ್ಟಿದ್ರೆ ಕೆಲವು ಕೊಟ್ಟಿಲ್ಲ ಎಲ್ಲರಿಗೂ ಕೊಟ್ಟಿದ್ರೆ ಅಂತ ಹೇಳಕ್ಕಾಗಲ್ಲ ಕೆಲವು ಜನ ಸ್ವಲ್ಪ ತಲುಪಿದೆ ಕೆಲವರಿಗೆ ಹೌದು ಒಳ್ಳೆ ಕೆಲಸ ಮಾಡ್ತಾರೆ ಶಾಸಕರು ಮಾಡ್ತಾರೆ ಮಾಡ್ತಾರೆ ಇನ್ನೇನು ಇವಾಗ ಎಲೆಕ್ಷನ್ ಬರ್ತಾ ಇತ್ತು ಎರಡು ತಿಂಗಳಲ್ಲಿ ಸೊ ಏನು ಯಾರು ಯಾರು ಗೆಲ್ಬೋದು ಇಲ್ಲಿ ಏನು ಇಲ್ಲಿ ಸೇಮ್ ಅವರ ರವಿ ಸುಬ್ರಹ್ಮಣ್ಯ ಗೆಲ್ಲೋದು ನೆಕ್ಸ್ಟ್ ಹೌದು ಯಾಕೆ ಯಾಕೆ ಗೆಲ್ಸ್ಬೇಕು ಯಾಕೆ ವೋಟ್ ಹಾಕ್ಬೇಕು ಅವ್ರಿಗೆ ಜನ ಯಾಕೆ ವೋಟ್ ಹಾಕ್ಬೇಕಂದ್ರೆ ನಮ್ಮ ನಮ್ಮ ಇದಕ್ಕೆ ಕ್ಷೇತ್ರಕ್ಕೆ ಅಭಿವೃದ್ಧಿ ಚೆನ್ನಾಗಿ ನಡೀತಾ ಇದೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ನಮ್ಮ ಜನರಿಗೆ ಚೆನ್ನಾಗಿ ಬಂದಿಸ್ತಾರೆ ಅದಕ್ಕೋಸ್ಕರ ವೋಟ್ ಹಾಕೋದು ಹೌದು ಇನ್ನು ಬಿಜೆಪಿ ಅಂತ ಹೇಳಿದ್ರೆ ಬಿಜೆಪಿಯಿಂದ ಇನ್ನೊಬ್ರು ಟಿಕೆಟ್ ಕೇಳ್ತಾವ್ರೆ ತೇಜಸ್ವಿ ಅನಂತ್ ಕುಮಾರ್ ಅವರು ಅವರು ಕೂಡ ಹೇಳ್ತಾವ್ರೆ ಮೇಡಮ್ ನಮಗೆ ಟಿಕೆಟ್ ಕೊಡಿ ನಾವು ಗೆಲ್ಸ್ತೀವಿ ಅಂತ ಹೌದು ಇವಾಗ ಆಲ್ಮೋಸ್ಟ್ ಬಸವನಗುಡಿಯಲ್ಲಿ ಯಾರು ನಿಂತ್ಕೊಂಡ್ರು ನಮ್ಮ ಬಿಜೆಪಿ ಮುಂಚೆ ಶಾಸಕರು ಏನಿದೆ ಅವ್ರು ಚೆನ್ನಾಗಿ ಮಾಡಿದಾರಲ್ಲ ಅವಾಗ ಇದರಿಂದ ಎಲ್ಲ ಗೆಲ್ತಾರೆ ಗೆಲ್ತಾರೆ ಹೌದು ಒಂದು ವೇಳೆ ಕೊಟ್ಟರೆ ಟಿಕೆಟ್ ಅವರು ಗೆಲ್ತಾರೆ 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 ಇನ್ನು ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು ಸರ್ ಇಲ್ಲ ಬಿಜೆಪಿನವ್ರು ಜನ ಬೇಜಾರಾಗ್ಬಿಟ್ಟವ್ರು ನಾವು ಕಾಂಗ್ರೆಸ್ ಬಾವುಟ ಆರಿಸ್ತೀವಿ ಅಂತ ನೀವು ಅಲ್ಲಿ ಕಾಂಗ್ರೆಸ್ ಬಾವಿಸ್ತಾ ಇರ್ತೀನಿ ಅವ್ರವ್ರ ಅಭಿವೃದ್ಧಿ ಬಗ್ಗೆ ಅವ್ರು ಮಾತಾಡ್ತಾರೆ ಏನು ತೊಂದರೆ ಇಲ್ಲ ಅದೆಲ್ಲ ಎಲ್ಲರೂ ಮಾತಾಡ್ತಾರೆ ರಾಜಕೀಯ ಅಲ್ಲ ಇದು ಕಾಂಗ್ರೆಸ್ ಅವರು ಹೇಳ್ತಾರೆ ಜೆ ಡಿ ಎಸ್ನವರು ಹೇಳ್ತಾರೆ ಅದು ಮಾಮೂಲಿ ಅದು ಹೌದು ನೇರ ಫೈಟ್ ಬೀಳ್ಬೋದ ಕಾಂಗ್ರೆಸ್ ಬಿಜೆಪಿ ಇಲ್ಲ ಈ ಕ್ಷೇತ್ರದಲ್ಲಿ ಮಾತ್ರ ಫೈಟ್ ಬಿಡಲ್ಲ ಬಿಡಿ ಬಿಡಲ್ಲ ಖಂಡಿತ ಇನ್ ಜೆ ಡಿ ಎಸ್ ಇಂದ ಕೂಡ ಅಭ್ಯರ್ಥಿ ಹಾಕವ್ರೆ ಹರಮನೇ ಶಂಕರ್ ಹೌದು ಅವರು ಈ ವಸ್ತ ಹಾಕಿದ್ದಾರೆ ನೋಡೋಣ ಅಂದ್ರೆ ಫೈಟ್ ಬೀಳಲ್ಲ ಸ್ವಲ್ಪ ಓಟ್ ಬೀಳ್ಬೋದು ಶ್ರೀನಗರ ಆ ಕಡೆ ಅಲ್ಲ ಅವರು ಬಾವುಟನೇ ಹಾರಿಸ್ತೀವಿ ನಾವು ಜೆ ಡಿ ಎಸ್ದು ಇಲ್ಲಿ ಜೆ ಡಿ ಎಸ್ ಒಳ್ಳೆ ಅಭ್ಯರ್ಥಿ ಇರಲಿಲ್ಲ ನಾವು ಬಂದಿದ್ದೀವಿ ಇನ್ಮೇಲೆ ಜೆ ಡಿ ಎಸ್ ಇಲ್ಲಿ ಹ್ಞೂ ಸರ್ ಎಲ್ಲರೂ ಹಂಗಿಲ್ಲ ಸರ್ ರಾಜಕೀಯದಲ್ಲಿ ಇವಾಗ ಬಂದವ್ರು ಎಲ್ಲರೂ ಹಂಗೆ ಹೇಳೋದಲ್ವಾ ನಾನು ಈ ಸಲ ನಿಮ್ಗೆ ಮಾಡ್ತೀವಿ ಇವಾಗ ನಮ್ಮ ಕಾಂಗ್ರೆಸ್ ಹೇಳ್ತಾ ಇದ್ದಾರೆ 20 ಕೆಜಿ ಅಕ್ಕಿ ಕೊಡ್ತೀವಿ 200 ಯೂನಿಟ್ ಕರೆಂಟ್ ಕೊಡ್ತೀವಿ ಅಂತ ಇದ್ದಾರೆ 2000 ಕೊಡ್ತೀನಿ ಅಂತ ಇದ್ದಾರೆ ಅರ್ಧ 60 ವರ್ಷದಿಂದ ಹಿಂದೆ ಇದ್ದವ್ರು ಯಾಕೆ ಕೊಡಲಿಲ್ಲ ಇಷ್ಟು ವರ್ಷ ನಮಗೆ ಅಲ್ಲ ಈಗ ಕೊಡ್ತೀವಿ ಈಗ ಒಂದು ಅವಕಾಶ ಕೊಡಿ ಕೊಡ್ತೀವಿ ಅಂತ ಅವರಲ್ಲ ಅದು ಜನ ಇವತ್ತು ಯಾರು ನಮ್ಮ ನಮ್ಮ ಅಪ್ಪ ನಮ್ಮ ತಾತವ್ರು ಇದ್ದಾರಲ್ಲ ಅವರು ಸ್ವಲ್ಪ ಕುರಿಗಳಿರ್ತಾರೆ ಅಂದರೆ ಏನೋ ಗೊತ್ತಿಲ್ಲ ವಿದ್ಯಮಂತ್ರಲ್ಲ ಇವಾಗ ಎಲ್ಲ ವಿದ್ಯಮಂತ್ರ ಎಲ್ಲ ಗೊತ್ತಿರ್ತದೆ ಇಷ್ಟು ವರ್ಷ ಮಾಡಿದ್ರೆ ಇವಾಗ ಗ್ಯಾರಂಟಿ ಮಾಡ್ತಾರೆ ಅನ್ನೋದು ಜನ ಹೇಳ್ತಾರೆ ಅದು ಗ್ಯಾರಂಟಿ ಖಂಡಿತ ಕಾಂಗ್ರೆಸ್ ಇಲ್ಲಿ ಬರೋದು ಏನು ಹೇಳ್ತಾರೆ ಕಾಂಗ್ರೆಸ್ ಬಗ್ಗೆ ಏನಿಲ್ಲ ಈ ಸಲ ಆಲ್ಮೋಸ್ಟ್ ಈ ಸಲ ಬಿಜೆಪಿನೇ ಬರೋದು ಹೇಳಿದ್ರೆ ಈ ಸಮೀಕ್ಷೆಯಲ್ಲಿ ಹೇಳ್ತದೆ ಟಿ ವಿಯಲ್ಲಿ ಹೇಳ್ತದೆ 96-102 ಅಂತ ಬಿಜೆಪಿ ಹೇಳ್ತದೆ 85-90 ಕಾಂಗ್ರೆಸ್ ಅಂತ ಹೇಳ್ತಾ ಇದೆ ಖಂಡಿತ ಬಿಜೆಪಿನೇ ಸಲ ಸರ್ಕಾರ ಮಾಡ ಎಸ್ ಇನ್ನು ರಾಜ್ಯದಲ್ಲಿ ಕೂಡ ಬಿಜೆಪಿ ಸರ್ಕಾರ ಇದೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಏನನ್ಸುತ್ತೆ ಹೌದು ಅವ್ರು ನೆಕ್ಸ್ಟ್ ಇವಾಗ ಯಾರು ಕೊಟ್ಟರು ಸರಿ ಅವ್ರಿಗೆ ಕೊಟ್ಟರು ಸರಿ ಯಾರಿಗೆ ಕೊಟ್ಟರು ಸರಿ ಯಾಕಂದ್ರೆ ನರೇಂದ್ರ ಮೋದಿ ಕಡೆಯಿಂದ ಅವರು ಇವಾಗ ಮೊನ್ನೆ ಮಂಡ್ಯಗೂ ಹೋಗಿದ್ದಾರೆ ಅಲ್ವಾ ಏನ್ಗೆ ಹೋಗಿದ್ದಾರೆ ಜನರೆಲ್ಲ ಸೇರಿದ್ದಾರೆ ಸೇರಿಸಿದ್ದಾರೆ ಮಾಡಿದ್ದಾರೆ ಅಭಿವೃದ್ಧಿ ಅಲ್ಲಿ ಎಲ್ಲ ಮೊನ್ನೆ ಮಾಡಿ ಕೊಟ್ಟಿದ್ದಾರೆ ಏನಾಗಲಿ ಅಲ್ಲಿ ಒಂದು 2-3 ಸೀಟ್ ಹೊಡಿತಾರೆ ಅಂತ ಒಂದು ಕಂಪ್ಲೀಟ್ ಮೇಲೆ ಹೋಗಿದ್ದಾರೆ ಅದು ಯಾವ್ದು ನೋಡ್ಬೇಕು ಅದು ನೋಡ್ಬೇಕು ಅದೆಲ್ಲ ಇದಂತೂ ಬಸವನಗುಡಿ ಮಾತ್ರ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಬಿಜೆಪಿ ಸರ್ಕಾರ ಮಾಡೇ ಮಾಡ ಅಲ್ಲ ಈಗ ಮೋದಿ ಅಲ್ಲ ಏನಾದ್ರೂ ಹೊಡಿತಿದ್ಯಾ ಜನ ಬಸವನಗುಡಿ ಜನ ಬಾಳಿ ಬುದ್ಧಿವಂತರು ಮೋದಿ ನೋಡಿ ಓಟ್ ಹಾಕ್ತಾವ್ರ ಹಿಂಗೆ ಇಲ್ಲ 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 ಆ ಥರ ಏನಿಲ್ಲ ಬಸವನಗುಡಿ ಜನ ಮಾತ್ರ ಈ ಮೋದಿ ಬರ್ಕ ಮುಂಚೆನು ಬಸವನಗುಡಿಯಲ್ಲಿ ಬಿಜೆಪಿನ ಗೆಲ್ತಾ ಇದ್ದು ಮೋದಿ ಬರ್ಕ ಮುಂಚೆನು ವಾಜಪೇಯಿ ಪಿಲ್ಲಲ್ಲಿ ಬಿಜೆಪಿ ಅನಂತಕುಮಾರ್ ಇದ್ರು ಎಲ್ಲ ಇದ್ರು ನೋಡಿ ಅನಂತಕುಮಾರ್ ಮಾಡಿ ಅಭಿವೃದ್ಧಿ ಕೊಟ್ಟು ಹೊಸಬರು ಆದ್ರೂ ಅವ್ರಿಗೆ ಇದ್ರು ಆದ್ರೆ ಇಲ್ಲಿ ಅಭಿವೃದ್ಧಿ ಯಾರೇ ಬರಲಿ ಚೆನ್ನಾಗಿ ಮಾಡ್ತಾರೆ
ಸರ್ ಜನ ಈ ಪಕ್ಷಗಳು ನೋಡಿ ಬೇಜಾರಾಗ್ಬಿಟ್ಟವ್ರೆ. ಆಮ್ ಆದ್ಮಿ ಪಕ್ಷ ಡೆಲ್ಲಿ ನೋಡಿ ಎಷ್ಟು ಕೆಲಸ ಮಾಡಿದೀವಿ, ಇಲ್ಲಿ ನಾವು ಕೂಡ ಬಂದಿದೀವಿ, ನಾವು ಬಸಂಗಡೆ ಗೆಲ್ತೀವಿ ಅಂತಾರೆ. ಹೌದು ಇಲ್ಲ ಹೇಳ್ತಲ್ಲ, ಇವಾಗ ಎಲ್ಲರೂ ಅದೇ ಎಲ್ಲರೂ ಗೆಲ್ತೀವಿ ಅಂತ ಹೇಳೋದು. ಇವಾಗ ನಿಮಗೆ ಗೊತ್ತಿರ್ತೇವೆ, ನಾವು ಸಮೀಕ್ಷೆ ಮಾಡ್ತಾ ಇರಲ್ಲ, ನಿಮ್ಗೆ ಗೊತ್ತಿರ್ತದೆ ಅದು ಅಲ್ವಾ. ಎಲ್ಲರೂ ಗೆಲ್ತೀವಿ ಅಂತ ಹೇಳ್ತೇವೆ, ಸೋಲ್ತೀವಿ ಅಂತ ಯಾರು ಬಂದು ಯಾವುದೇ ಒಂದು ಎಮ್ ಎಲ್ ಎ ಆಗಲಿ ನಾನು ಸೋಲ್ತೀನಪ್ಪ ಅಂತ ಬರೋದಿಲ್ಲ. ನಾನು ಗೆಲ್ಲೇ ಗೆಲ್ತೀನಿ, ನಾನು ಅಭಿವೃದ್ಧಿ ಮಾಡೇ ಮಾಡ್ತೇನೆ, ನಿಮ್ಗೆ ಕೊಟ್ಟೇ ಕೊಡ್ತೀನಿ ಅಂತಾರೆ ಅಷ್ಟೇ. ಭಾಸ್ಕರ್ ರಾವ್ ಅವರು ಅಮ್ಮದ ಮೇಲೆ ಇದ್ರು, ಈಗ ಅವ್ರು ಬಿಜೆಪಿಗೆ ಹೋಗವ್ರೆ. ಒಂದ್ ವೇಳೆ ಬಿಜೆಪಿ ಅವ್ರಿಗೆ ಟಿಕೆಟ್ ಕೊಟ್ಟರೆ ಇಲ್ಲೇನಾಗ್ಬೋದು? ಅದೇ ಇವಾಗ ನಾ ಇರ್ತಲ್ಲ, ಬಿಜೆಪಿಗೆ ಯಾರಿಗೆ ಟಿಕೆಟ್ ಕೊಟ್ಟನೋ ಬಿಜೆಪಿನೇ ಬಸವನಗುಡಿ ಕ್ಷೇತ್ರದಲ್ಲಿ ಗೆಲ್ಲೋದು. ಹೌದು ಸತ್ಯ. ಯಾಕೆ ಬಿಜೆಪಿಗೆ ಸರ್, ಕಾಂಗ್ರೆಸ್ ಜೆ ಡಿ ಎಸ್ ಅಮ್ಮದ್ಮಿ ಎಲ್ಲರೂ ಅವರೇ, ಅವ್ರಿಗೆ ಓಟ್ ಎಲ್ಲ ಇದಾರೆ ಇಲ್ಲಿ ಜನಕ್ಕೆ. ಬಿಜೆಪಿ ಸರ್ಕಾರ ಯಾರೋ ಒಂದು ಎಮ್ ಎಲ್ ಎ ಬಂದು ನಿಂತ್ಕೊಳ್ಳಿ, ಅವ್ರು ಏನು ಬೇಕೋ ನಿಂತ್ಕೊಂಡು ಮಾಡ್ತಾರೆ. ಇಲ್ಲೇ ಅಷ್ಟೇ ಜಯನಗರಲ್ಲಿ ಜಸ್ಟ್ ಮನ ಸೌದ ಈ ಸಲ ಅಲ್ಲಿ ಜಯನಗರಲ್ಲಿ ಬಿಜೆಪಿನೇ ಬರುತ್ತೆ ಸರ್ ಬರುತ್ತೆ. ಎಲ್ಲಿದ್ದ ಲಾಸ್ಟ್ ಟೈಮ್ ವಿಜಯಕುಮಾರ್ ಇದ್ರಲ್ಲ, ಅವರು ಎಲ್ಲದಕ್ಕಿಂತ ಒಳ್ಳೆ ಶಾಸಕರು. ಅವರು ಜನರಲ್ಲಿ ಒಂದು ಕೆನೆಟಿ ಕೊಂಡಲ್ಲಿ ಓಡಾಡ್ತಾ ಇದ್ರು ಅವರು ಜನಪಂದಕ್ಕೆ. ಮೊನ್ನೆ ಏನೋ ಮಿಸ್ಟೇಕಾಗಿ ಸುಬ್ಬಾರೆಡ್ಡಿ ಮಗ ಗೆದ್ದಿದ್ದಾರೆ, ಇವಾಗ ನೆಕ್ಸ್ಟ್ ಅಲ್ಲಿನೂ ಬಿಜೆಪಿ. ಹೌದು ಹಾಗಾದರೆ 2023 ಬಸಂಗುಡಿ ವಿಧಾನಸಭಾ ಕ್ಷೇತ್ರದ ಮುಂದಿನ ಎಮ್ ಎಲ್ ಎ ಯಾರಾಗ್ತಾರೆ? ಇಲ್ಲ ಇವಾಗ ನೆಕ್ಸ್ಟ್ ಇವಾಗ ಪ್ರೆಸಿಡೆಂಟ್ ಹೇಳ್ತಾರೆ, ಯಾರು ಕೊಟ್ಟನೋ ಅವರೇ ಗೆಲ್ಲೋದು ಅಂತ ಗ್ಯಾರಂಟಿ. ಹೌದು ಹೌದು ಖಂಡಿತ. ಈಗ ಬಿಜೆಪಿಯಲ್ಲಿ ಇವ್ರು ಇಬ್ಬರು ಅಭ್ಯರ್ಥಿಯಲ್ಲಿ ಯಾರು ಕೊಟ್ಟರೆ ಒಳ್ಳೆಯದು, ಈ ಕ್ಷೇತ್ರ ಜನ ಗೆಲ್ಲಿಸ್ತಾರೆ? ಇವಾಗ ಯಾರು ಕೊಟ್ಟನು ಒಂದೇ ಅಂದರೆ ಅಭಿವೃದ್ಧಿ ಇವಾಗ ಮಾಡಿದಾರಲ್ಲ, ಅದು ನೋಡಿ ಇನ್ನೊಂದ್ಸಲ ನೋಡ್ತಾರೆ. ಆಲ್ಮೋಸ್ಟ್ ಬಸವನಗುಡಿಯಲ್ಲಿ ಯಾರು ಕೊಟ್ಟನು ಗೆಲ್ಲೋ ಗ್ಯಾರಂಟಿನ. ಇವಾಗ ನೀಡೋದು ಯಾರೋ ಅಮಿತ್ ವಿಪಕ್ಷ ಅಂತ ಹೇಳಲ್ಲ, ಅವ್ರು ನಿಂತ್ಕೊಂಡು ಅವ್ರಿಗೂ ಕೊಡ್ಬೋದು, ಅವರು ಗೆಲ್ತಾರೆ ಅಂತ ತೊಂದರೆ ಇಲ್ಲ. ಯಾಕಂದ್ರೆ ಅಭಿವೃದ್ಧಿ ಹೆಂಗೆ ನಡೆದಿದೆ, ಯಾಕಂದ್ರೆ ಆಲ್ಮೋಸ್ಟ್ ಇವಾಗ ಕಾರ್ಪೆಂಟ್ ಎಲ್ಲ ನಮ್ಮ ಕ್ಷೇತ್ರದಲ್ಲಿ ಇರೋರೆಲ್ಲ ಬಿ ಜೆ ಪಿ ಇವರೇ, ಅವರಿಂದ ಕೆಲಸ ನಿಂತ್ಕೊಂಡು ಮಾಡಿಸಿ ಒಳಚರಂಡಿ ಎಲ್ಲ ನೋಡಿ ಮಾಡ್ತಾ ಇದ್ದಾರೆ. ಏನು ಸಮಸ್ಯೆ ಇಲ್ಲ ಕ್ಷೇತ್ರದಲ್ಲಿ, ಬಸಂಗಡಿ ಕ್ಷೇತ್ರದಲ್ಲಿ ಸಮಸ್ಯೆ ಏನಿಲ್ಲ. ಏನಿಲ್ಲ, ಏನು ತೊಂದರೆ ಇಲ್ಲ, ಏನೂ ಇಲ್ಲ. ನೀವು ಯಾವ ರಸ್ತೆಗೆ ನೋಡಿ, ಕೆಲವು ಅಭಿವೃದ್ಧಿ ಆಗ್ತಾ ಇದೆ, ಕೆಲವು ಮಾಡ್ತಾ ಇದ್ದಾರೆ, ಕೆಲವು ರಸ್ತೆ ಆಗಿದೆ. ಈಗ ಬಿಜೆಪಿಯಲ್ಲಿ ಇಲ್ಲಿರುವಂಥವ್ರು ಜನ ಇಲ್ಲಿಗೆ ಅವ್ರಿಗೆ ಮತ ಹಾಕ್ತಾರೆ ಅಂತ ಹೇಳ್ತಾ ಇದ್ದೀರಾ. ಬಿಜೆಪಿಯಲ್ಲಿ ಎರಡು ಬಣ ಆಗಿದೆ, ಇಬ್ಬರು ಟಿಕೆಟ್ ಕೇಳ್ತಾವ್ರೆ, ಇವರಿಬ್ಬರಲ್ಲಿ ಯಾರಿಗೆ ಸ್ಟ್ರಾಂಗ್ ಅಂತ ನಿಮ್ಗೆ ಅನ್ಸುತ್ತೆ? ಇವಾಗ ಇವರಲ್ಲಿ ಇವಾಗ ಇವಾಗ ಇರೋರೇ ಸ್ಟ್ರಾಂಗ್. ಇವಾಗ ರವಿಸುಬ್ರಹ್ಮಣ್ಯ ಅವ್ರು ಇವಾಗ ತೇಜಸ್ವಿ ಅನಂತಕುಮಾರ್ ಅವ್ರು ಕೇಳ್ತಾ ಇದ್ದಾರೆ. ಹೌದು ಇವಾಗ ಅವ್ರಿಬ್ರು ಕೊಟ್ಟೆ ಒಂದೇ, ಆದರೆ ಇವಾಗ ಪ್ರೆಸೆಂಟ್ ಆಗಿರೋದು ರವಿಸುಬ್ರಹ್ಮಣ್ಯ ಸ್ಟ್ರಾಂಗ್ ಇದ್ದಾರೆ ಇವಾಗ. ಹೌದು ಇದ್ದಾರೆ, ಯಾಕಂದ್ರೆ ಆ ಪ್ರೆಸೆಂಟಲ್ಲಿ ಇದಾರಲ್ಲ ಇವಾಗ, ಅದರಿಂದ ಸ್ಟ್ರಾಂಗ್ ಇದ್ದಾರೆ. ಇನ್ನು ಅವ್ರಿಗೆ ಒಂದು ನೇರ ಪೈಪೋಟಿ, ಇವ್ರು ಫೈಟ್ ಕೊಡ್ಬೋದು ಬೇರೆ ಯಾವುದೇ ಪಕ್ಷದಿಂದ, ಆದರೂ ಇವರೊಬ್ಬರು ಒಳ್ಳೆ ಕ್ಯಾಂಡಿಡೇಟ್ ಫೈಟ್ ಕೊಡ್ತಾರೆ ಅಂದರೆ ಯಾರು ಕೊಡ್ಬೋದು? ಇವಾಗ ಯಾರು ಆಲ್ಮೋಸ್ಟ್ ಇವಾಗ ಬಿ ಜೆ ಪಿ ಇದು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಅವರು ಇದಾರಲ್ವಾ, ಇವಾಗ ಅವ್ರಿಗೆ ಕರೆಕ್ಟಾಗಿ ಪೈಪೋಟಿ ಕೊಡಬೇಕಂದ್ರೆ ಕರೆಕ್ಟಾಗಿ ಇರೋ ಕ್ಷೇತ್ರದಲ್ಲಿ ಹಾಕಿದವರೆ ಪೈಪೋಟಿ ಕೊಡ್ತಾರೆ. ಆ ಥರ ಸ್ಟ್ರಾಂಗ್ ಯಾರಿಲ್ಲ. ಈ ಹೊಸ್ದಾಗಿ ಹೇಳ್ತಾ ಇರಲ್ಲ ಅವ್ರ ಹೆಸರೇನು ಹರಮನ ಶಂಕರ್, ಅವ್ರು ಈ ಹೊಸ್ದಾಗಿ ಬಂದಿರೋದು. ಈ ಹೊಸ್ದಾಗಿ ಬಂದು ಓಟ್ ಕೇಳೋದು ಯಾರು ಸಂಬಂಧಕ್ಕೆ ನಂಬಲ್ಲ ಜನ. ಯು ಬಿ ವೆಂಕಟೇಶ್ ಅವರು ಕಾಂಗ್ರೆಸ್ನವರು ನಂಬ್ತಾರ ಜನ? ಯಾರು ನಿಮ್ಮ ಕಾಂಗ್ರೆಸ್ ಅನ್ನೋದು ಇಲ್ಲೇ ಇಲ್ಲ, ಬಸವನಗುಡಿಯಲ್ಲಿ ಇಲ್ಲ ಇಲ್ಲ. ಹಾಗಾದ್ರೆ ಬಸವನಗುಡಿ ಬಿ ಜೆ ಪಿ ಭದ್ರಕೋಟೆ? ಹೌದೌದು ಸತ್ಯ. ಹಾಗಾದ್ರೆ 2023 ಎಮ್ ಎಲ್ ಎ ಕೂಡ? ಹೌದು ರವಿಸುಬ್ರಹ್ಮಣ್ಯನೇ. ರವಿಸುಬ್ರಹ್ಮಣ್ಯ ಹೌದು.